ಮಕ್ಕಳಿಗೆ ತುಂಬ ನೆಗಡಿ ಆದಾಗ, ಕೆಮ್ಮಾದಾಗ, ಕಫ ಜಾಸ್ತಿ ಗಂಟಲಲ್ಲಿ ಸಿಕ್ಕಾಕೊಂಡಾಗ ಮಕ್ಳಿಗೆ, ಎಳೆಯ ಮಕ್ಳಿಗೆ ತೆಗಿಯೋಕ್ಕಾಗಲ್ಲ. ಅವರು ಕೆಮ್ಮಿಂದ ಇದು ಮಾಡೋಕ್ಕಾಗಲ್ಲ. ಆವಾಗ ಈ ಥರ ಬೆಳ್ಳುಳ್ಳಿನ ತೊಗೊಂಡು ಒಂದು 10-12 ಬೆಳ್ಳುಳ್ಳಿ ತೊಗೊಂಡು ಸರ ಥರ ಪೋಣಿಸಿ ಅವ್ರ ಕತ್ತಿಗೆ ಕಟ್ಬಿಟ್ರೆ ನೆಗಡಿ ಕೆಮ್ಮು ಎಲ್ಲ ಕಡಿಮೆ ಆಗೋಗುತ್ತೆ. ಈಗ ನೋಡಿ, ನಮ್ಮ ಪಾಪುಗೆ ತುಂಬ ನೆಗಡಿ ಆಗಿದೆ, ಕೆಮ್ಮಾಗಿದೆ. ನಾನು ಈ ಹಾರ ಮಾಡಿ ಕತ್ತಿಗೆ ಕಟ್ತಾ ಇದ್ದೀನಿ. 3 ದಿನದಲ್ಲಿ ನೆಗಡಿ ಕೆಮ್ಮೆಲ್ಲ ಕಡಿಮೆ ಆಗೋಗುತ್ತೆ. ಈ ಥರ ತುಂಬ ಕೆಳಗೂ ಇರಬಾರ್ದು, ಮಕ್ಕಳು ಎಳೆದಾಕ್ಬಿಡ್ತಾರೆ. ಆಮೇಲೆ ತುಂಬ ಮೇಲೇನೂ ಇರಬಾರ್ದು, ಚರ್ಮ ತುಂಬ ಸುಟ್ಟೋಗ್ಬಿಡುತ್ತೆ. ಸುಮಾರಾಗಿರಬೇಕು. ಆದಷ್ಟು ಕಾಲರ್ ಇರೋ ಅಂಥ ಬಟ್ಟೆನೇ ಹಾಕಬೇಕು. ಬಟ್ಟೆ ಮೇಲೆ ಅದು ಇದ್ದರೆ ಒಳ್ಳೆಯದು. ನೋಡಿ, ಈ ಥರ ಇರಬೇಕು. ಈ ಥರ ಬಟ್ಟೆ ಮೇಲೇ ಬರಬೇಕದು. ಈ ಥರ ಬಟ್ಟೆ ಮೇಲಿರಲಿ. ಬೇಕಾದ್ರೆ ಇದ್ರ ಮೇಲೆ ಇನ್ನೊಂದು ಟೀ ಶರ್ಟ್ ಹಾಕಿದ್ರೂ ಪರವಾಗಿಲ್ಲ. ಅದ್ರ ಫ್ಲೇವರ್ ಮಗು ಹೇಗೆ ಇನ್ಹೇಲ್ ಮಾಡುತ್ತೋ, ಶ್ವಾಸಕ್ಕೆ ಹೆಂಗೆ ಶ್ವಾಸ ಉಸಿರು ತಗೊಳುತ್ತೋ ಹಾಗೆಲ್ಲ ಅದು ನೆಗಡಿ ಕಡಿಮೆ ಆಗೋಗುತ್ತೆ. ಮತ್ತೆ ನಾನು 3 ದಿನ ಬಿಟ್ಟು ಮತ್ತೆ ಇನ್ನೊಂದು ವಿಡಿಯೋ ಹಾಕ್ತೀನಿ, ಮಗು ಚೆನ್ನಾಗಾಗಿರೋದು.